ಆತ್ಮೀಯರೇ, ತಮಗೆಲ್ಲರಿಗೂ ರವಿಕುಮಾರ್ ಅನು ಫಾರ್ ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿರತಕ್ಕಂಥ ಸ್ವಾಗತ. ಆತ್ಮೀಯ ಶಿಕ್ಷಕರೇ, ಇವತ್ತಿನ ದಿನ ನಾವು SSLC ವಾರ್ಷಿಕ ಪರೀಕ್ಷೆಗೆ ಮಕ್ಕಳನ್ನು ಯಾವ ರೀತಿ ನೋಂದಣಿ ಮಾಡಬೇಕು, ರಿಜಿಸ್ಟರ್ ಮಾಡಬೇಕು ಅಂತಕ್ಕಂತಹ ಮಾಹಿತಿಯನ್ನು ಈ ವಿಡಿಯೋದ ಮುಖಾಂತರ ತಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ. ಆತ್ಮೀಯ ಶಿಕ್ಷಕರೇ, ಈ ಮಾಹಿತಿಯನ್ನು ನೀವು ಮೊಬೈಲ್ ಮೂಲಕವೂ ಅಪ್ಲೋಡ್ ಮಾಡ್ಬೋದು, ಅಥವಾ ಲ್ಯಾಪ್ಟಾಪಿನ ಮೂಲಕವೂ ಕೂಡ ನೀವು ಏನು ಮಾಡ್ಬೋದು ಅಂತಂದರೆ ಅಪ್ಲೋಡ್ ಮಾಡ್ಬೋದು. ಆತ್ಮೀಯರೇ, ನಾನು ಇಲ್ಲಿ ನಿಮಗೆ ಮೊಬೈಲ್ ಮೂಲಕ ಯಾವ ರೀತಿ ಅದನ್ನು ನಾವು ಅಪ್ಲೋಡ್ ಮಾಡ್ಬೋದು ಅಂತಕ್ಕಂತಹ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಇದೇ ಮಾಹಿತಿಯನ್ನು ನೀವು ಲ್ಯಾಪ್ಟಾಪ್ನಲ್ಲಿಯೂ ಸಹ ಏನು ಮಾಡ್ಬೋದು ಅಂತಂದರೆ ಇದನ್ನು ನೀವು ತುಂಬೋದು. ಮೊದಲಿಗೆ ಆತ್ಮೀಯರೇ, ಗೂಗಲನ್ನು ಕ್ರೋಮಲ್ಲಿ ಹೋಗಿ ಗೂಗಲನ್ನು ಓಪನ್ ಮಾಡ್ಕೊಳ್ತೀರಾ. ಈ ರೀತಿಯಾಗಿ ಗೂಗಲನ್ನು ಓಪನ್ ಮಾಡಿದ ತಕ್ಷಣ ಈ ಸರ್ಚ್ ಬಾರಲ್ಲಿ ಏನು ಮಾಡ್ಬೇಕಂತಂದರೆ ನಾವು ಒಂದು ಅಡ್ರೆಸ್ಸನ್ನು ಟೈಪ್ ಮಾಡಬೇಕು. ನೋಡಿ, SSLC Karnataka.go.in ಅಂತ. ಇದಕ್ಕಿಂತ ಮುಂಚೆ ನಾವು KSEEB ಅಂತ ಮಾಡ್ತಾಯಿದ್ವಿ, ಆದರೆ ನಮ್ಮ SSLC ಬೋರ್ಡಿನ ಒಂದು ವೆಬ್ಸೈಟ್ ಬದಲಾಗಿರೋದ್ರಿಂದ SSLC Karnataka.go.in ಅಂತ ಕೊಟ್ಟು ನಾವು ಕ್ಲಿಕ್ ಕೊಟ್ಟಾಗ ಈ ರೀತಿಯಾಗಿರ್ತಕ್ಕಂಥ ಒಂದು ಹೋಮ್ ಪೇಜ್ ಬರುತ್ತೆ. SSLC Karnataka ಸರ್ಕಾರ ಅನ್ನತಕ್ಕಂಥ ಒಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜನ್ನು ನೀವು ಕ್ಲಿಕ್ ಮಾಡಿದಾಗ ಒಂದು ನಮ್ಮ SSLC ಬೋರ್ಡಿನ ಒಂದು ಇಂಟರ್ಫೇಸ್ ಇಲ್ಲಿ ಏನಾಗುತ್ತೆ, ಓಪನ್ ಆಗುತ್ತೆ. ನೋಡಿ, ಈ ರೀತಿಯಾಗಿರ್ತಕ್ಕಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಆದಮೇಲೆ ಇಲ್ಲಿ ಇದಕ್ಕಿಂತ ಮುಂಚೆ ಒಂದು ಮಾಹಿತಿಯನ್ನು ನಾನು ನಿಮ್ಗೆ ಹೇಳಬೇಕಾಗಿತ್ತು. ನೋಡಿ, ಇಲ್ಲಿ 3 ಡಾಟ್ಸ್ ಏನು ಕಾಣಿಸ್ತಾ ಇದ್ದಾವಲ್ಲೋ, ಈ 3 ಡಾಟ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ, ನೋಡಿ ಈ 3 ಡಾಟ್ಸ್ ಏನಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಏನು ಮಾಡಬೇಕಂತಂದರೆ ಇದನ್ನು ನಾವು ಡೆಸ್ಕ್ಟಾಪ್ ಮೋಡ್ಗೆ ಆನ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ಡೆಸ್ಕ್ಟಾಪ್ ಸೈಟ್ ಅಂತ ಏನಿದೆ ಕಾಣಿಸ್ತಾ ಇದೆ. ಈ ಡೆಸ್ಕ್ಟಾಪ್ ಸೈಟಿಗೆ ಏನು ಮಾಡ್ಬೇಕಂತಂದರೆ ಇದನ್ನು ನಾವು ರೈಟ್ ಮಾಡ್ಕೊಬೇಕು. ಡೆಸ್ಕ್ಟಾಪ್ ಸೈಟ್ ಮಾಡಿಕೊಂಡ್ರೆ ನಮಗೆಲ್ಲ ಮಾಹಿತಿಯನ್ನು ನಾವೇನು ಮಾಡ್ಬೋದು ಅಂತಂದರೆ ಸರಿಯಾಗಿ ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಆತ್ಮೀಯರೇ, ಈ ನಾವು ಇದನ್ನು ಡೆಸ್ಕ್ಟಾಪ್ ಮೋಡ್ಗೆ ತೊಗೊಂಡು ಬಂದಮೇಲೆ ಇಲ್ಲಿ ಲಾಗಿನ್ ಅಂತಕ್ಕಂಥ ಒಂದು ಆಪ್ಷನ್ ಇದೆ. ಈ ಲಾಗಿನ್ ಆಪ್ಷನಿನ ಮೇಲೆ ನಾವು ಕ್ಲಿಕ್ ಮಾಡಿದಾಗ, ಇಲ್ಲಿ ಕ್ಲಿಕ್ ಮಾಡಿದರೆ ಇಲ್ಲಿ 4-5 ರೀತಿಯಾಗಿರತಕ್ಕಂಥ ಮಾಹಿತಿ ನೋಡು. SSLC ಲಾಗಿನ್ ಇದೆ, BO ಲಾಗಿನ್ ಇದೆ, EO ಲಾಗಿನ್ ಇದೆ, ಇತರೆ ಪರೀಕ್ಷೆಗಳ ಲಾಗಿನ್ ಇದೆ, ಜೊತೆಗೆ NTSC ಮತ್ತು NMMS ಲಾಗಿನ್ ಇದೆ. ಹೌದಾ? ಈಗ ನಮಗೆ ಬೇಕಾಗಿರತಕ್ಕಂಥದ್ದು SSLC ಲಾಗಿನ್. ಆದ್ದರಿಂದ ನಾವು SSLC ಲಾಗಿನನ್ನು ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿರ್ತಕ್ಕಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಶಾಲೆಯ ಯೂಸರ್ ನೇಮನ್ನು ಟೈಪ್ ಮಾಡಬೇಕು, ಇಲ್ಲಿ ಪಾಸ್ವರ್ಡನ್ನು ಟೈಪ್ ಮಾಡಬೇಕಾಗತ್ತೆ, ಮತ್ತು ಇಲ್ಲಿರ್ತಕ್ಕಂಥ ಕ್ಯಾಪ್ಚಾವನ್ನು ನೀವೇನು ಮಾಡಬೇಕು, ಇಲ್ಲಿ ಟೈಪ್ ಮಾಡಬೇಕು. ಬನ್ನಿ, ನಾನು ನಮ್ಮ ಶಾಲೆಯ ಒಂದು ಮಾಹಿತಿಯನ್ನು ತುಂಬಿ ನಿಮಗೆ ಅದರದ ಒಂದಷ್ಟು ಮಾಹಿತಿಯನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಈಗಾಗಲೇ ನಮ್ಮ ಶಾಲೆಯ ಮಾಹಿತಿ ಇದರಲ್ಲಿ ತುಂಬಿರೋದ್ರಿಂದ ಯೂಸರ್ ID ಮತ್ತು ಪಾಸ್ವರ್ಡ್ ಏನಾಗಿದೆ ಇಲ್ಲಿ ಸೇವ್ ಇರೋದ್ರಿಂದ ಆಟೋಮೆಟಿಕ್ಕಾಗಿ ಏನಾಗುತ್ತೆ ಅಂತಂದರೆ ನನ್ನ ಶಾಲೆಯ ಒಂದು ಮಾಹಿತಿಯನ್ನು ನಾವಿಲ್ಲಿ ನೇರವಾಗಿ ನೋಡಬಹುದು. ಈ ರೀತಿಯಾಗಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಮತ್ತು ಕ್ಯಾಪ್ಚಾವನ್ನು ತುಂಬಿದ ನಂತರ ನೋಡಿ, ಯೂಸರ್ ನೇಮ್, ಪಾಸ್ವರ್ಡ್ ಮತ್ತು ಕ್ಯಾಪ್ಚಾ ಈ ಮೂರನ್ನು ತುಂಬಿದ ನಂತರ ಏನು ಮಾಡ್ತೀರ, ಸಬ್ಮಿಟ್ ಅಂತ ಕೊಡ್ತೀರ. ನೋಡಿ, ಸಬ್ಮಿಟ್ ಅಂತ ಕೊಟ್ಟ ತಕ್ಷಣವೇ ನಿಮಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದು ಒಂದು ಸೆಕೆಂಡು, ಡೆಸ್ಕ್ಟಾಪ್ ಮೋಡ್ಗೆ ಹೋಗ್ಕೊಂಡಿಲ್ಲ. ಓಕೆ, ಈ ರೀತಿಯಾಗಿರ್ತಕ್ಕಂತಹ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು ಹೋಮ್ ಇದೆ, ರಿಜಿಸ್ಟ್ರೇಷನ್ ಫಾರ್ SSLC ಮೇನ್ ಎಕ್ಸಾಮಿನೇಷನ್ ಅಂತಿದೆ, ಜೊತೆಗೆ ಸರ್ಕ್ಯುಲರ್ಸ್ ಇದ್ದಾವೆ, ಸ್ಕೂಲ್ ವೈಸ್ ರಿಸಲ್ಟ್ ಶೀಟ್ ಇದೆ, ಆಮೇಲೆ ನಿಮ್ಮದು ಪಾಸ್ವರ್ಡ್ ನೋಡ್ಬೋದು, ಅಥವಾ ಇದನ್ನು ನೀವೇನು ಮಾಡ್ಬೋದು, ಲಾಗ್ಔಟ್ನು ಮಾಡ್ಬೋದು. ಈಗ ನಾವೇನು ನಮಗೆ ಬೇಕಾಗಿರೋದೇನು, SSLC ಮೇನ್ ಎಕ್ಸಾಮಿನೇಷನ್ ಅಂತ ಏನು ಇದೆ, ರಿಜಿಸ್ಟ್ರೇಷನ್ ಫಾರ್ SSLC ಮೇನ್ ಎಕ್ಸಾಮಿನೇಷನ್ ಅಂತಿದೆ, ಅದನ್ನು ನಾವು ಏನು ಮಾಡೋಣ, ಕ್ಲಿಕ್ ಮಾಡೋಣ. ನೋಡಿ, ಇದನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಸುಮಾರು ಆಪ್ಷನ್ ಇದೆ. CCERF ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ಇದೆ, CCE
पी एफ कैंडिडेट रजिस्ट्रेशन अपडेट सी सी आर एफ कैंडिडेट्स आमेल अपडेट सी सी पी एफ कैंडिडेट्स अपलोड रिपीटर डिटेल्स आमेले नॉमिनल रोल फॉर मेन एग्जाम 2021 जो डिलीट एसएसएलसी 2021 कैंडिडेट रिकॉर्ड्स ಎಲ್ಲ ಮಾಹಿತಿಗಳನ್ನು ನಾವು ನೋಡ್ತಾ ಹೋಗೋಣ. ಈಗ ರೆಗ್ಯುಲರ್ ಫ್ರೆಶ್ ವಿದ್ಯಾರ್ಥಿಗಳಂದರೆ ಶಾಲೆಯಲ್ಲಿ ಅಡ್ಮಿಷನ್ ಮಾಡಿಕೊಂಡು ರೆಗ್ಯುಲರಾಗಿ ಓದ್ತಕ್ಕಂಥ ವಿದ್ಯಾರ್ಥಿಗಳನ್ನು ನಾವು ಯಾವ ರೀತಿ ತುಂಬಬೇಕು ಅಂದರೆ ರೆಗ್ಯುಲರ್ ಫ್ರೆಶ್ ಇರತಕ್ಕಂತಹ ವಿದ್ಯಾರ್ಥಿಗಳನ್ನು ನೋಂದಣಿ ಮಾಡಲಿಕ್ಕೆ ನಾವೇನು ಮಾಡಬೇಕು, ಸಿ ಸಿ ಇ ಆರ್ ಎಫ್ ಕ್ಯಾಂಡಿಡೇಟ್ ರಜಿಸ್ಟ್ರೇಷನ್ ಇದೆಯಲ್ಲ ಇದರ ಮೇಲೆ ನಾವು ಕ್ಲಿಕ್ ಮಾಡ್ತೀವಿ. ಇದನ್ನು ಕ್ಲಿಕ್ ಮಾಡಿದ ತಕ್ಷಣವೇ ಇಲ್ಲಿ ಒಂದು ಎಂಟ್ರಿ ಪೇಜ್ ಓಪನ್ ಆಗುತ್ತೆ. ನಿಮಗೆ ಇಲ್ಲೂ ಕೆಲವೊಂದಷ್ಟು ನೋಟ್ಸ್ ಇದ್ದಾವೆ, ಹೌದಾ? ಏನು ನೋಟ್ಸ್ ಇದ್ದಾವೆ ಅಂತಂದರೆ, ಸಮ್ ಇನ್ಫಾರ್ಮೇಷನ್ ಇನ್ ದಿಸ್ ಫಾರ್ಮ್ ಆರ್ ಟೇಕನ್ ಫ್ರಮ್ ಎಸ್ ಎ ಟಿ ಎಸ್, ಅಂದರೆ ಇಲ್ಲಿ ಸಿಗ್ತಕ್ಕಂತಹ ಎಲ್ಲ ಮಾಹಿತಿಯನ್ನು ಎಸ್ ಎ ಟಿ ಎಸ್ನಿಂದಲೇ ನೇರವಾಗಿ ಇಲ್ಲಿ ಈ ವೆಬ್ಸೈಟ್ ಪಡ್ಕೊಳ್ಳುತ್ತೆ. ಏನಾದರೂ ತಿದ್ದುಪಡಿಗಳಿದ್ದರೆ ಆ ವಿದ್ಯಾರ್ಥಿಯಲ್ಲಿ ಏನಾದರೂ ವಿದ್ಯಾರ್ಥಿಯ ಮಾಹಿತಿ ಏನಾದರೂ ತಿದ್ದುಪಡಿಗಳಿದ್ದರೆ ನೀವು ನೇರವಾಗಿ ಎಲ್ಲಿಗೆ ಹೋಗಬೇಕಾಗತ್ತೆ ಅಂತಂದರೆ ಎಸ್ ಎ ಟಿ ಎಸ್ಸಲ್ಲಿ ಹೋಗಿ ತಿದ್ದುಪಡಿಯನ್ನು ನೀವು ಮಾಡ್ಕೋಬೋದು. ಇನ್ನು ಎರಡನೇ ಒಂದು ಸೂಚನೆ ಏನು ಕೊಟ್ಟಿದ್ದಾರೆ, ಪ್ಲೀಸ್ ಅಪ್ಲೋಡ್ ಕರೆಕ್ಟ್ಲಿ ಸೈಜ್ಡ್ ಫೋಟೋ ಆ್ಯಂಡ್ ಸಿಗ್ನೇಚರ್ ಫಾರ್ ಈಚ್ ಸ್ಟೂಡೆಂಟ್. ಪ್ರತಿಯೊಬ್ಬ ವಿದ್ಯಾರ್ಥಿಯ ಫೋಟೋ ಮತ್ತು ಸೈನನ್ನು ನೀವು ರೆಡಿ ಮಾಡಿಟ್ಕೋಬೇಕು. ಅದು ಕೆ ಬಿ ಲೆಕ್ಕದಲ್ಲಿ ಇಟ್ಕೊಳ್ಬೇಕು, ಅಂದರೆ ನಿಮಗೆ ನಿರ್ದಿಷ್ಟವಾಗಿರತಕ್ಕಂತಹ ಒಂದು ಕೆ ಬಿಯನ್ನು ಇಲ್ಲಿ ಮುಂದೆ ಕೊಡ್ತಾರೆ. ಅದು ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಗೆಟ್ ದ ಸಾಫ್ಟ್ ಕಾಪೀಸ್ ಆಫ್ ಬೋತ್ ಫೋಟೋ ಆ್ಯಂಡ್ ಸಿಗ್ನೇಚರ್ ರೆಡಿ ಬಿಫೋರ್ ಡಾಟಾ ಎಂಟ್ರಿ. ಅಂದರೆ ನೀವು ಡಾಟಾ ಎಂಟ್ರಿ ಮಾಡೋದಕ್ಕಿಂತ ಪೂರ್ವದಲ್ಲಿಯೇ ವಿದ್ಯಾರ್ಥಿಯ ಒಂದು ಫೋಟೋ ಆಗಿರ್ಬೋದು ಅಥವಾ ಒಂದು ಸಿಗ್ನೇಚರನ್ನು ನೀವು ಸಾಫ್ಟ್ ಕಾಪಿಯಲ್ಲಿ, ಅಂದರೆ ನೀವು ಅಪ್ಲೋಡ್ ಮಾಡ್ತಕ್ಕಂತಹ ಮೊಬೈಲಲ್ಲಿ ಆಗಿರ್ಬೋದು ಅಥವಾ ಅಪ್ಲೋಡ್ ಮಾಡ್ತಕ್ಕಂತಹ ಲ್ಯಾಪ್ಟಾಪಲ್ಲಿ ಅದನ್ನು ಸೇವ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಇನ್ನೊಂದು ಏನಿದೆ ಅಂತಂದರೆ, ಥರ್ಡು, ಹೆಡ್ ಮಾಸ್ಟರ್ಸ್ ವಿಲ್ ಬಿ ಹೆಲ್ಡ್ ರೆಸ್ಪಾನ್ಸಿಬಲ್ ಫಾರ್ ಎನಿ ಡಾಟಾ ಮಿಸ್ ಮ್ಯಾಚ್. ಏನಾದರೂ ಮಿಸ್ ಮ್ಯಾಚ್ ಆದರೆ, ಆ ವಿದ್ಯಾರ್ಥಿಯ ಒಂದು ಡಾಟಾದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ಮುಖ್ಯ ಶಿಕ್ಷಕರು ಅಥವಾ ಮುಖ್ಯ ಗುರುಗಳು ಏನಾಗಿರ್ತಾರೆ ಅದಕ್ಕೆ ಹೊಣೆಗಾರರಾಗಿರ್ತಾರೆ ಅಂತಕ್ಕಂಥದ್ದು. ಇನ್ನು ಕೊನೆಯದಾಗಿ ಏನು ಮಾಡಿದ್ದಾರೆ, ಒಂದು ರೆಡ್ ಇಂಕಲ್ಲಿ ತೊಂದು ನೋಡ್ತಿರ್ಬೋದು, ಇಟ್ ಮೇ ಟೇಕ್ ಎ ಫ್ಯೂ ಮಿನಿಟ್ಸ್ ಟೈಮ್ ಫಾರ್ ಮ್ಯಾಚ್ ದ ಡಾಟಾ ಫ್ರಾಮ್ ಎಸ್ ಎ ಟಿ ಎಸ್ ಸರ್ವರ್ ಪ್ಲೀಸ್ ವೇಟ್. ಅಂದರೆ ಇಲ್ಲಿ ಮಾಹಿತಿ ನಮಗೆ ಎಸ್ ಎ ಟಿ ಎಸ್ನಿಂದ ಬರೋದ್ರಿಂದ ಒಂದು ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳಬಹುದು ಅಂತಕ್ಕಂಥ ಮಾಹಿತಿಯನ್ನು ಇಲ್ಲಿ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಹೌದಾ, ಈ ಇಷ್ಟೆಲ್ಲ ಸೂಚನೆಗಳನ್ನು ನೋಡಿದ ನಂತರ ನಾವು ವಿದ್ಯಾರ್ಥಿಗಳ ಒಂದು ಮಾಹಿತಿಯನ್ನು ಅಪ್ಲೋಡ್ ಮಾಡಲಿಕ್ಕೆ ಏನು ಮಾಡಬೇಕು ಅಂತಂದರೆ, ಇಲ್ಲಿ ಎಂಟರ್ ಎಸ್ ಎ ಟಿ ಎಸ್ ನಂಬರ್. ಹೌದಾ, ನಾವೀಗ ಏನು ಮಾಡಬೇಕು, ಈ ಬಾಕ್ಸಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಯ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ನಾವು ಕಂಪಲ್ಸರಿಯಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಇಲ್ಲಿ ಪ್ರತ್ಯೇಕವಾಗಿ ನೋಂದಣಿಯನ್ನು ಮಾಡಬೇಕು. ಒಟ್ಟಿಗೆಯಲ್ಲಿ ನೋಂದಣಿ ಮಾಡಲಿಕ್ಕೆ ಅವಕಾಶ ಇಲ್ಲ, ಪ್ರತಿ ವಿದ್ಯಾರ್ಥಿ ಇದನ್ನು ಪ್ರತ್ಯೇಕವಾಗಿ ನಾವೇನು ಮಾಡಬೇಕು, ಇಲ್ಲಿ ರಿಜಿಸ್ಟ್ರನ್ನು ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ರಿಜಿಸ್ಟರ್ ಸಂಖ್ಯೆಯನ್ನು ತುಂಬಬೇಕು ಈ ಬಾಕ್ಸಲ್ಲಿ. ನಾನು ಒಂದು ನಂಬರನ್ನು ತುಂಬ್ತೀನಿ, ನೋಡಿ ನಂಬರನ್ನು ತುಂಬಿ ವ್ಯೂ ಬಂದು ಕೊಟ್ಟಾಗ ಒಂದು ಸ್ವಲ್ಪ ನೋಡಿ, ಸ್ವಲ್ಪ ಸಮಯದಲ್ಲಿ ಇದೇನಾಯಿತು, ಓಪನ್ ಆಯಿತು. ಹೌದಾ, ವಿದ್ಯಾರ್ಥಿಯ ಸಂಪೂರ್ಣವಾಗಿರತಕ್ಕಂಥ ಮಾಹಿತಿ ಎಸ್ ಎ ಟಿ ಎಸ್ನಿಂದ ಇಲ್ಲಿ ಬಂದುಬಿಡುತ್ತೆ. ನೋಡಿ, ಒಂದು ನಿಮಿಷ, ಶಾಲೆ ಯು ಡೈಸ್ ಬರುತ್ತೆ, ನಿಮ್ಮ ಕೆ ಎಸ್ ಇ ಬಿ ಕೋಡ್ ಬರುತ್ತೆ, ಸ್ಕೂಲ್ ನೇಮ್ ಬರುತ್ತೆ, ವಿದ್ಯಾರ್ಥಿ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ಡೇಟ್ ಆಫ್ ಬರ್ತು, ಜೆಂಡರ್ಸ್ ಬರುತ್ತೆ, ಮೀಡಿಯಂ ಬರುತ್ತೆ, ಜೊತೆಗೆ ಕ್ಯಾಟಗರಿ ಸಿಗುತ್ತೆ ನಿಮಗೆ, ಆಮೇಲೆ ರಿಲಿಜನ್ ಸಿಗುತ್ತೆ. ಇದಿಷ್ಟೇ ಅಲ್ಲಿ ಎಸ್ ಎ ಟಿ ಎಸ್ನಲ್ಲಿ ಇರತಕ್ಕಂತಹ ಎಲ್ಲ ಮಾಹಿತಿ ನೇರವಾಗಿ ಈ ಒಂದು ಇದಕ್ಕೆ ಬರುತ್ತೆ. ನೀವಿಲ್ಲಿ ಏನು ತುಂಬಬೇಕಾಗಿರೋದು ಅಂತಂದರೆ, ಆ ವಿದ್ಯಾರ್ಥಿಯ ಆ್ಯನ್ಯುವಲ್ ಇನ್ಕಮ್ ರೇಂಜನ್ನು ನೀವಿಲ್ಲಿ ಏನು ಮಾಡಬೇಕು, ಫಿಲಪ್ ಮಾಡಬೇಕು. ಅಲ್ವಾ, ಇಲ್ಲಿ ಬಿಲೋ 1 ಲ್ಯಾಕ್ ಮತ್ತು ಮೋರ್ ದೆನ್ 1 ಲ್ಯಾಕ್ ರುಪೀಸ್ ಅಂತಿದೆ. ನೀವು ಬಿಲೋ 1 ಲ್ಯಾಕ್ ರುಪೀಸ್ ತುಂಬಿದರೆ ತುಂಬಬಹುದು, ಅಂದರೆ ಅವ್ರ ಇನ್ಕಮಲ್ಲಿ ಎಷ್ಟಿರುತ್ತೆ ಅಷ್ಟು ಆರ್ ಡಿ ನಂಬರನ್ನು ಇಲ್ಲಿ ತುಂಬಬೇಕಾಗತ್ತೆ. ಇಲ್ಲಿ ಆರ್ ಡಿ ನಂಬರ್ ಆಫ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದೆ, ಆರ್ ಡಿ ನಂಬರ್ ಆಫ್ ಇನ್ಕಮ್ ಸರ್ಟಿಫಿಕೇಟ್ ಇದೆ, ಎರಡನ್ನು ನೀವು ಇಲ್ಲಿ ಏನು ಮಾಡಬೇಕು, ತುಂಬಬೇಕು.
ಇಲ್ಲಿ ಎರಡೇ ನಂಬರ್ ಕ್ಯಾಶ್ ಸರ್ಟಿಫಿಕೇಟ್ ತುಂಬಬೇಕು, ಇಲ್ಲಿ ಇನ್ಕಮ್ ಸರ್ಟಿಫಿಕೇಟ್ ತುಂಬಬೇಕು. ನಂತರದಲ್ಲಿ ಫಿಸಿಕಲ್ ಕಂಡೀಷನನ್ನು ಇಲ್ಲಿ ತುಂಬಬೇಕು. ಆ ವಿದ್ಯಾರ್ಥಿಯ ಒಂದು ಫಿಸಿಕಲ್ ಕಂಡೀಷನ್ ಅಂದರೆ ಯಾವುದು ವಿದ್ಯಾರ್ಥಿ ಯಾವುದಾದ್ರು ಸ್ಪೆಷಲ್ ಚಾಲೆಂಜ್ ಇದ್ದರೆ ಅದನ್ನು ಇಲ್ಲಿ ನೀವು ತುಂಬಬೇಕಾಗತ್ತೆ. ಆಮೇಲೆ ಸ್ಟೂಡೆಂಟ್ಸ್ ಅಥವಾ ಪೇರೆಂಟ್ಸ್ ಮೊಬೈಲ್ ನಂಬರನ್ನು ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ನೋಡಿ, ಫಿಸಿಕಲ್ ಕಂಡೀಷನಲ್ಲಿ ನೀವು ನಾರ್ಮಲ್ ಅಂತ ಸೆಲೆಕ್ಟ್ ಮಾಡಿದರೆ ಇಲ್ಲಿ ನಿಮಗೆ ಫೀಸ್ ತೋರಿಸುತ್ತೆ. ಅಂದರೆ ಮೋರ್ ದೆನ್ 1 ಲ್ಯಾಕ್ ರುಪೀಸ್ ತೊಗೊಂಡಾಗ 507 ರುಪೀಸ್, 507 ರುಪೀಸ್ ಫೀಸ್ ತೋರಿಸುತ್ತೆ. ಇದನ್ನೇ ನೀವು ಒಂದು ಸ್ವಲ್ಪ ನೋಡಿ ಬಿಲೋ 1 ಲ್ಯಾಕ್ ರುಪೀಸ್ ತೋರಿಸಿದರೆ, ಆಮೇಲೆ ಇಲ್ಲಿ ನೀವು ನಾರ್ಮಲ್ ಅಂತ ತೋರಿಸಿದರೆ ಇಲ್ಲಿ ಫೀಸ್ ನೋಡಿ 22 ರುಪೀಸ್ ಬರುತ್ತೆ. ಹೌದಾ, ಇಲ್ಲಿ ನೀವು ಒಂದು ಸ್ವಲ್ಪ ನೋಡ್ಕೊಂಡು ತುಂಬಬೇಕು. ಅದಾದ ನಂತರ ಇಲ್ಲಿ ನೋಡಿ, ಪ್ಲೀಸ್ ಸೆಲೆಕ್ಟ್ ಲ್ಯಾಂಗ್ವೇಜ್ ಅಂತಿದೆ. ಫಸ್ಟ್ ಲ್ಯಾಂಗ್ವೇಜ್ ಯಾವುದು ನಿಮ್ಮ ಶಾಲೆಯಲ್ಲಿ ಅಂತಕ್ಕಂಥದ್ದನ್ನು ತುಂಬಬೇಕು. ನಮ್ಮ ಫಸ್ಟ್ ಲ್ಯಾಂಗ್ವೇಜನ್ನು ನಾವಿಲ್ಲಿ ತೋರಿಸಿದರೆ ನೋಡಿ, ನಾನೀಗ ಫಸ್ಟ್ ಲ್ಯಾಂಗ್ವೇಜು ಇಂಗ್ಲೀಷ್ ಅಂತ ತೋರಿಸಿದ್ದೀನಿ. ಇಲ್ಲಿ ಆ ಇಂಗ್ಲೀಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕಾಂಬಿನೇಷನ್ ಬರುತ್ತೆ. ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಕಾಂಬಿನೇಷನ್ ಇಲ್ಲಿ ನಿಮ್ಗೆ ಕಾಣಿಸುತ್ತೆ. ಇದರಲ್ಲಿ ನಿಮ್ಮ ಶಾಲೆಯಲ್ಲಿ ಬರತಕ್ಕಂತಹ ಕಾಂಬಿನೇಷನನ್ನು ನೀವು ಏನು ಮಾಡಬೇಕು, ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೋಡಿ, ನಾನು ಒಂದನೇ ಸೆಲೆಕ್ಟ್ ಮಾಡ್ತೀನಿ, ಇಂಗ್ಲೀಷ್ ಫಸ್ಟ್ ಲ್ಯಾಂಗ್ವೇಜು, ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ, ಥರ್ಡ್ ಲ್ಯಾಂಗ್ವೇಜ್ ಹಿಂದಿ. ಅದಕ್ಕೋಸ್ಕರ ನಾನು ನಮ್ಮ ಶಾಲೆಯಲ್ಲಿರೋದ್ರಿಂದ ಅದನ್ನು ನಾನು ಏನು ಮಾಡ್ತೀನಿ, ಮೊದಲನೇ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಹೌದಾ, ಅದಾದ ನಂತರ ಕೋರ್ ಸಬ್ಜೆಕ್ಟು ಮ್ಯಾಥ್ಸು, ಸೈನ್ಸು, ಸೋಷಲು ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಂಡ ಮೇಲೆ ನೋಡಿ, ಈಗಾಗಲೇ ಹೇಳಿದಂತೆ ಕ್ಯಾಂಡಿಡೇಟ್ ಫೋಟೋ ನಾವು ಆಲ್ರೆಡಿ ಲ್ಯಾಪ್ಟಾಪಲ್ಲಿ ಅಥವಾ ಮೊಬೈಲಲ್ಲಿ ಅದನ್ನು ಸೇವ್ ಮಾಡಿಟ್ಕೊಂಡಿರಬೇಕು. ಅದೇ ರೀತಿಯಾಗಿ ಕ್ಯಾಂಡಿಡೇಟ್ ಸಿಗ್ನೇಚರ್, ಇಲ್ಲಿ ನೀವು ವಿಶೇಷವಾಗಿ ಗಮನಿಸಬೇಕು. ನಾವು ಈಗಾಗಲೇ ನೋಡಿದ್ವಿ ಫೋಟೋ ಸೈಜ್ ಏನಿರಬೇಕು ಅಂದರೆ 60 ರಿಂದ 80 KB ಒಳಗಡೆ ಇರಬೇಕು. ಸಿಗ್ನೇಚರು 20 ರಿಂದ 50 KB ಒಳಗಡೆ ಇರಬೇಕು. ಫಾರ್ಮೆಟಲ್ಲಿ ಇವೆರಡೂ ಇರಬೇಕು. ಇವೆರಡನ್ನು ಮುಂಚಿತವಾಗಿಯೇ ನೀವೇನು ಮಾಡ್ಬೋದು ಅಂತಂದರೆ ನಿಮ್ಮ ಲ್ಯಾಪ್ಟಾಪಲ್ಲಿ ಆಗಿರ್ಬೋದು ಅಥವಾ ಮೊಬೈಲಲ್ಲಿ ಇದನ್ನು ಸೇವ್ ಮಾಡಿಟ್ಕೊಂಡಿರ್ಬೋದು. ಆತ್ಮೀಯ ಶಿಕ್ಷಕರೇ, ಅಪ್ಲಿಕೇಶನನ್ನು ಅತಿ ಸರಳವಾಗಿ ನೀವು ಮೊಬೈಲಲ್ಲೇ ಫಿಲಪ್ ಮಾಡ್ಬೋದು. ಫೋಟೋ ಮತ್ತು ಸೈನನ್ನು ಕೂಡ ಮೊಬೈಲಲ್ಲಿ ಸ್ಕ್ಯಾನ್ ಮಾಡ್ಬೋದು. ಅದಕ್ಕೋಸ್ಕರ ನಮ್ಮ ಪ್ಲೇಸ್ಟೋರಲ್ಲಿ ಸುಮಾರು ಅಪ್ಲಿಕೇಶನ್ಸ್ಗಳು ಸಿಗ್ತವೆ. ನಾನು ನಿಮಗೆ ಒಂದೆರಡು ಅಪ್ಲಿಕೇಶನನ್ನು ಹೇಳ್ಬೋದು ಅಂತಂದರೆ, ಪಿಕ್ಸ್ ಆರ್ಟ್ ಅಂತಕ್ಕಂಥ ಒಂದು ಅಪ್ಲಿಕೇಶನ್ ಇದೆ, ಆಮೇಲೆ ಕಂಪ್ರೆಸಿವ್ ಅಂತಕ್ಕಂಥ ಒಂದು ಆ್ಯಪ್ ಇದೆ. ಆ ಎರಡೂ ಆ್ಯಪ್ಗಳನ್ನು ಬಳಸ್ಕೊಂಡು ನೀವು ನಿಮ್ಮ ವಿದ್ಯಾರ್ಥಿಗಳ ಒಂದು ಫೋಟೋವನ್ನು ಸ್ಕ್ಯಾನ್ ಮಾಡಿ ಈ ಸೈಜಿಗೆ ಅಂದರೆ 60 ರಿಂದ 80 KB ಸೈಜಿಗೆ ಫೋಟೋ ಮತ್ತು 20 ರಿಂದ 50 KB ಈಗೆ ನೀವು JPG ಫಾರ್ಮೆಟಲ್ಲಿ ಇದನ್ನು ಕನ್ವರ್ಟ್ ಮಾಡಿಕೊಂಡು ಇಲ್ಲಿ ಏನು ಮಾಡ್ಬೋದು, ಅಪ್ಲೋಡನ್ನು ಮಾಡ್ಬೋದು. ನೋಡಿ, ಈ ಚೂಸ್ ಫೈಲನ್ನು ನಾವು ಕ್ಲಿಕ್ ಮಾಡಿದಾಗ ನಮ್ಮ ಗ್ಯಾಲ್ರಿ ಓಪನ್ ಆಗುತ್ತೆ. ಈ ಗ್ಯಾಲ್ರಿಯಲ್ಲಿ ನಾವು ಏನು ಮಾಡ್ಬೋದು ಅಂತಂದರೆ, ಬೇಕಾಗಿರ್ತಕ್ಕಂತಹ ಈ ರೀತಿಯಾಗಿ ನೀವೆಲ್ಲಾದರೂ ಸೇವ್ ಮಾಡಿಟ್ಟಿದ್ರೆ ನೋಡಿ, ಇಲ್ಲಿ ಎಲ್ಲಿ ಸೇವ್ ಮಾಡಿದ್ರೆ ಅಂತಕ್ಕಂಥ ಗ್ಯಾಲ್ರಿಯಲ್ಲಿದ್ದರೆ ಫೋಟೋಸ್ಗಳು ಓಪನ್ ಆಗ್ತವೆ. ಅದನ್ನು ನೀವು ಇಲ್ಲಿ ಏನು ಮಾಡ್ಬೋದು, ಆ್ಯಡ್ ಮಾಡ್ಬೋದು. ಮಾಡಿ ಇದನ್ನು ಸೇವ್ ಕೊಟ್ಟರೆ ಕೊನೆ ಅಂತ ಸೇವ್ ಕೊಟ್ಟರೆ ಆ ವಿದ್ಯಾರ್ಥಿದೇನಾಗುತ್ತೆ, ಇಲ್ಲಿ ಸೇವ್ ಆಗುತ್ತೆ. ಧನ್ಯವಾದಗಳು.